चित्रदुर्ग के स्वामी जी है, वो स्वामी जी नहीं है, उन्हों वो नालायक स्वामी है। तो दूसरे कावी वाले ऐसे वाले भी बदनाम हो रहे हैं, ये कावी लोग के ऊपर भरोसा नहीं है, हम पाँव पड़ने का छोड़ना पड़ता। एक आइटम के हाथों पर खिला के उसको बेहोश करके, वो लड़कियों को बेहोश करके इन्हों मजा करता। सूक्ष्म परिशीलन स्वामी के गड़ीपार माड़बेकु। ನನ್ನ ಬಾಲಕಿಯರಿಗೆ ಸೂಕ್ತವಾದ ಪರಿಹಾರ ನೀಡಬೇಕು. ಪೂರಾ ತುಮ್ ಯಾ ಮೀಡಿಯ ಮೇಲೆ ಯಾಂಚ ಬಂದ್ ಮತ್ ಕರೋ ಜರಾ ಸಿ ಎಂ ತಕ್ ಜಾನೆ ತಕ್. ಆದ್ದರಿಂದ ಮುಂದಿನ ದಿನಗಳಲ್ಲಿ ನಮ್ಮ ಕರ್ನಾಟಕ ರಾಜ್ಯದ ಎಲ್ಲ ಮಾದಿಗರು ಮುಂದಿನ ಚುನಾವಣೆಗೆ ಬಂದಾಗ ನಿಮ್ಮ ನಾಯಕ ಏನು ನಾಯಕರು ಇವತ್ತು ಮೌನವಾಗಿದ್ದೀರಿ. This video present by Mannur Multi Speciality Hospital, highly qualified and well experienced doctors team for emergency and trauma care 24/7 at Bale Hills Circle Ring Road, Gulbarga. गुलबर्गा जिला मादिग समन्वय समिति से हम गुलबर्गा तमाम लोग, हम वो चित्रदुर्ग के स्वामी जी है, वो स्वामी जी नहीं है, उन्हों वो नालायक स्वामी है। वो जब से स्वामी बने 20-22 साल से, अभी निकाले उसका कर्मखंड, वो जब भी घर से पानी नहाने ना जाता, वो बच्चे को, छोटे छोटे बच्चे को 12 साल के, 13 साल के, 14 साल के सेलेक्ट करके उसके असिस्टेंट को, जो वार्डन है, वो वार्डन उनको भेज के बच्चे का पानी लाने के वास्ते, साबुन लगाने के वास्ते भेज के उनको सेब खिला के और मोज खिला के सभी एक एक आइटम के हाथों पर खिला के उसको बेहोश करके, वो लड़कियों को बेहोश करके इन्हों मजा करता। ये स्वामी नहीं, नालायक स्वामी है, इसको कड़ी से कड़ी इसको फांसी डालना चाहिए। अगर फांसी इन्होंने गवर्नमेंट नहीं डाले, ये बीजेपी सरकार उसको डिसीजन नहीं लिए, तो आम लोग हमारे माजी समाज वाले पत्थर मार मार के उसको मारने डालते, पत्थर से मार के उसको मार डालते हैं। उसी लिए अभी गवर्नमेंट जो बीजेपी है, बीजेपी सरकार, उनको कड़ी से कड़ी सरकार उसको फांसी का सजा होना, हमारे पूरे तमाम लोगों को खुश होना। ये कावी दल के जो दूसरे कावी दल ऐसे वाले भी बदनाम हो रहे हैं, ये कावी लोग के ऊपर भरोसा नहीं है, हम पाँव पड़ने का छोड़ना पड़ता। अभी इसी वक्त उनको क्या भी करके, सब जने, ये गृह मंत्री है, चीफ मिनिस्टर है, कोई बात उनका नहीं उठा रहे, उसलिए उसके कड़ी से कड़ी सजा होना बोलकर मेरा गुलबर्गा के तमाम मादिगे समाज के लोगों का इरादा है। उसलिए मेरा नाम परमेश्वर खानापुर बोलकर है, गुलबर्गा जिला माध्यमिक समन्वय समिति के अध्यक्ष हूँ। सब हमारे लोग पूरे आए, डीसी को मैडम लेने आए, ये पूरा तुम यहाँ मीडिया में लेके यहाँ बंद मत करो, जरा सीएम तक जाने तक तो आप ये पूरा मीडिया जाना बोलकर हमारा इरादा है। कर्नाटक राज्य दली सुमार 10 दिवस हिंदे चित्रदुर्गद मुर्गा मठद स्वामी प्रकरण ಇಡೀ ರಾಜ್ಯಕ್ಕೆ ಗೊತ್ತಿರದ ಸಂಗತಿ ಏನಲ್ಲ, ಈ ಪ್ರಕರಣದ ದಿನದಿಂದ ಸುಮಾರು 8 ದಿವಸ 6 ದಿವಸ ಅದೇ ಮಠದಲ್ಲಿ ಸಭೆ ಮಾಡುವುದರ ಮುಖಾಂತರ ಮತ್ತು ಕಾನೂನು ಸಲಹೆ ತಗೋದರ ಮುಖಾಂತರ ಅಲ್ಲಿ ಇರತಕ್ಕಂತ ಎಸ್ಪಿ ಅವನಿಗೆ ಸಪೋರ್ಟ್ ಮಾಡತಕ್ಕಂತದ್ದು ಕೂಡ ಇವತ್ತು ಮಾದಿಗ ಸಂಘಟನೆಗಳು ಒಕ್ಕೂಟ ಮತ್ತು ಮಾದಿಗ ಸಮನ್ವಯ ಸಮಿತಿ ಉಗ್ರವಾಗಿ ಖಂಡಿಸುವುದರೊಂದಿಗೆ ಈಗಾಗಲೇ ಅಲ್ಲಿನ ಎಸ್ಪಿ ಅವರು ಪರಶುರಾಮ್ ಅಂತಕ್ಕಂಥವರು ಒಂದು ಸ್ವಾಮಿಗೆ ಬೆನ್ನೆಲುಬಾಗಿ ನಿಂತು ಸರ್ಕಾರದ ಒಬ್ಬ ಗೃಹ ಮಂತ್ರಿ ಅವನ
ಒಂದು ಸ್ವಾಮಿಗಳ ಪರವಾಗಿ ವಕಾಲತ್ತು ಮಾಡುವುದರ ಮುಖಾಂತರ ಮಲ್ಲಿ ಅಲ್ಲಿ ಇರತಕ್ಕಂತ ನಮ್ಮದೇ ಸಮುದಾಯದಂತ ಗುರು ಬಸವ ಮಾದರ ಚೆನ್ನೈಯವರು ಕೂಡ ಅವರ ಪರವಾಗಿ ವಕಾಲತ್ತು ಮಾಡುತ್ತಿರುವುದು ನಾವು ಎಷ್ಟು ಮಟ್ಟಿಗೆ ಸರಿ ಅಂತದೂ ಕೂಡ ಇವತ್ತು ನಮ್ಮ ಸಮಾಜದ ನಾಯಕರು ರಾಜಕೀಯ ಮುಖಂಡರು ಮತ್ತು ಒಂದು ಒಳ್ಳೆ ಪರಂಪರೆ ಇರತಕ್ಕಂತ ಮಠಾಧೀಶರಿಗೆ ಕೇಳತಕ್ಕಂತ ಪ್ರಶ್ನೆ ಇವತ್ತು ಒಬ್ಬ ಬಾಲಕಿಯರ ಮೇಲೆ ಈ ತರ ಅತ್ಯಾಚಾರ ಮಾಡ್ತೀರಿ ಅಂದಿದ್ದಾದರೆ ನಿಮಗೆ ಮಠ ಯಾಕೆ ಬೇಕು ಮಠದಲ್ಲಿ ಇರತಕ್ಕಂತ ಪರಂಪರೆ ಏನಂತಕ್ಕಂತದ್ದು ಕೂಡ ತಾವು ಅರ್ಥ ಮಾಡ್ಕೊಳ್ಬೇಕಾಗಿದೆ ಯಾಕೆಂದರೆ ಇವತ್ತಿನ ದಿನ ಒಬ್ಬ 17 16 ವರ್ಷದ ಹುಡುಗಿಯರ ಮೇಲೆ ನೀವು ಒಂದು ಲೈಂಗಿಕ ಕಿರುಕುಳದರೊಂದಿಗೆ ಇವತ್ತು ಅವರ ಮೇಲೆ ಅತ್ಯಾಚಾರ ಮಾಡಿದ್ದು ಇಡೀ ರಾಜ್ಯಕ್ಕೆ ಗೊತ್ತಿದ್ದರೂ ಕೂಡ ರಾಜ್ಯ ಸರ್ಕಾರವಾಗಲಿ ಮತ್ತು ವಿರೋಧ ಪಕ್ಷದ ಸಿದ್ದರಾಮಯ್ಯ ಆಗಿರ್ಬೋದು ಡಿ ಕೆ ಶಿವಕುಮಾರ್ ಆಗ್ಬೋದು ಕುಮಾರಸ್ವಾಮಿ ಆಗಿರ್ಬೋದು ಎಚ್ ಕೆ ಎಸ್ ಮುನಿಯಪ್ಪನ ಆಗಿರ್ಬೋದು ಎಚ್ ಆಂಜನೇಯ ಆಗಿರ್ಬೋದು ಗೋವಿಂದ ಕಾರಜೋಳ ಆಗಿರ್ಬೋದು ಮತ್ತು ನಾರಾಯಣಸ್ವಾಮಿ ಆಗಿರ್ಬೋದು ಇವರು ನಮ್ಮ ಸಮುದಾಯದಿದ್ದರೂ ಕೂಡ ಮೌನವಾಗಿರ್ಬೋದು ನಮ್ಮ ಸಮಾಜಕ್ಕೆ ಒಂದು ಉಡಹತನ ತೋರಿಸ್ತಕ್ಕಂಥ ಕೆಲಸ ಆಗಿದೆ. ಆದ್ದರಿಂದ ಮುಂದಿನ ದಿನಗಳಲ್ಲಿ ಈ ಪ್ರಕರಣವನ್ನು ಈ ಕರ್ನಾಟಕ ರಾಜ್ಯ ಸರ್ಕಾರ ಸೂಕ್ಷ್ಮವಾಗಿ ಪರಿಶೀಲನೆ ಮಾಡದೆ ತನಿಖೆ ಮಾಡದೆ ಇವತ್ತು ಸಾಕ್ಷಿ ನಾಶ ಪಡ್ತಕ್ಕಂಥದ್ದು ಮತ್ತು ಈ ಪ್ರಕರಣವನ್ನು ತಿರುವುಗೊಳಿಸ್ತಕ್ಕಂಥ ಕೆಲಸ ಎಲ್ಲ ರೀತಿಯಿಂದ ನಡೀತಾ ಇದೆ. ಆದ್ದರಿಂದ ಈ ಪ್ರಕರಣವನ್ನು ಸಿಬಿಐ ತನಿಖೆಗೆ ಒಪ್ಪಿಸಿ ಮತ್ತು ಸೂಕ್ತವಾದ ತನಿಖೆ ನೀಡಬೇಕು. ಆ ಸೂಕ್ತವಾದ ತನಿಖೆ ನೀಡುವುದರೊಂದಿಗೆ ನೊಂದ ಬಾಲಕಿಯರಿಗೆ ಸೂಕ್ತವಾದ ಪರಿಹಾರ ನೀಡಬೇಕು. ಅವರ ಕುಟುಂಬದಲ್ಲಿ 50 ಲಕ್ಷ ರೂಪಾಯಿ ನೀಡುವುದು ಮತ್ತು ಒಂದು ಅವರ ಕುಟುಂಬದಲ್ಲಿ ಒಬ್ಬ ಕುಟುಂಬದ ಸದಸ್ಯರಿಗೆ ಯಾರಿಗಾದರೂ ಸರ್ಕಾರಿ ನೌಕರಿ ನೀಡಬೇಕು ಮತ್ತು ಈ ಈ ಒಂದು ಪ್ರಕರಣಕ್ಕೆ ಬೆನ್ನೆಲುಬಾಗಿ ನಿಂತ ಒಂದು ಮೈಸೂರಿನ ಒಡನಾಡಿ ಸಂಸ್ಥೆ ಕೂಡ ಭದ್ರತೆ ನೀಡಬೇಕು. ಈ ಎಲ್ಲ ಭದ್ರತೆ ನೀಡುವುದರೊಂದಿಗೆ ಈ ಪ್ರಕರಣವನ್ನು ಸಿಬಿಐ ತನಿಖೆಗೆ ಒಪ್ಪಿಸಿ ಸೂಕ್ಷ್ಮವಾದ ಪರಿಶೀಲನೆ ಮಾಡಿ ಈ ಸ್ವಾಮಿಗೆ ಗಡಿಪಾರು ಮಾಡಬೇಕು. ಬೆಳಗಾವಿದ ಒಬ್ಬ ಸ್ವಾಮಿ ಅವರ ಹೆಸರು ಬಂದಿದೆ ಅನ್ನೋದು ಒಂದು ಊಹೆ ಹೇಳಿಕೆಯೊಂದಿಗೆ ಬಂದಿರುವುದರಿಂದ ಅವರು ನಿನ್ನೆ ನೇಳ ಹಾಕಿಕೊಂಡು ಸತ್ತಿದ್ದು ಕೂಡ ಉದಾಹರಣೆ ಇದೆ. ಆ ಉದಾಹರಣೆಗಳು ಒಂದು ಬೆಳಕಿಗೆ ಬರ್ತದೆ. ಒಬ್ಬ ಮಹಿಳೆಗೆ ನೀವು ನೋಡಿರ್ಬೋದು ಕೆಲವು ಸೋಷಿಯಲ್ ಮೀಡಿಯಾದಲ್ಲಿ ಒಬ್ಬ ಮಹಿಳೆಗೆ ಬಲಾತ್ಕಾರ ಮಾಡಿ ಹೊಟ್ಟೆ ತರಿಸಿ ಅವರು ಬೇರೆ ಕಡೆಗೆ ಹೋಗಿ ಅವರಿಗೆ 40 ಲಕ್ಷ ರೂಪಾಯಿ ಕೊಟ್ಟು ಮದುವೆ ಮಾಡಿದ ಕೂಡ ನಾವು ಇವತ್ತಿನ ಫೇಸ್ಬುಕ್ನಲ್ಲಿ ಮತ್ತು ಮೇಡದ ಮುಖಾಂತರ ಅರ್ಥ ಮಾಡ್ಕೊಂಡಿದ್ದೀವಿ. ಇಂಥ ಕಾಮುಕ ಸ್ವಾಮಿಗಳಿಗೆ ಯಾವ ಥರ ಶಿಕ್ಷೆ ಕೊಡಬೇಕು ಅನ್ನೋದು ನಿಮ್ಮ ಸರ್ಕಾರ ತೀರ್ಮಾನ ತಗೊಳ್ಳೋಕೆ ಸಾಧ್ಯ ಇಲ್ಲ. ಆದ್ದರಿಂದ ಸಿಬಿಐ ತನಿಖೆಗೆ ಮಾಡಬೇಕು. ಒಂದು ವೇಳೆ ಈ ಯಾವುದು ತನಿಖೆಗೆ ಸರಿಯಾದ ರೀತಿಯಲ್ಲಿ ಒಂದು ಬರದೇ ಹೋದರೆ ಮುಂದಿನ ದಿನಗಳಲ್ಲಿ ಸಾರ್ವಜನಿಕರು ಕರ್ನಾಟಕ ರಾಜ್ಯದ ಮಾದಿಗರು ಅವ್ರಿಗೆ ಶಿಕ್ಷೆ ಕೊಡ್ತಕ್ಕಂಥ ಶಕ್ತಿ ಇದೆ ಅಂತಕ್ಕಂಥದ್ದು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಬೇಕಾಗ್ತದೆ. ಆದ್ದರಿಂದ ಮುಂದಿನ ದಿನಗಳಲ್ಲಿ ನಮ್ಮ ಕರ್ನಾಟಕ ರಾಜ್ಯದ ಎಲ್ಲ ಮಾದಿಗರು ಮುಂದಿನ ದಿನಗಳ ಚುನಾವಣೆಗೆ ಬಂದಾಗ ನಿಮ್ಮ ನಾಯಕ ಏನು ನಾಯಕರು ಇವತ್ತು ಮೌನವಾಗಿದ್ದೀರಿ ಅದಕ್ಕೆ ನಾವು ಮುಂದಿನ ದಿನಗಳಲ್ಲಿ ನಿಮ್ಮ ಬಾಯಿ ಗಂಟಲು ಎಲ್ಲ ಬಿಚ್ಚಿ ಹರಿತಕ್ಕಂಥ ಕೆಲಸ ನಾವು ಕೂಡ ಮಾಡ್ತೀವಿ. ಈ ಮಾದಿಗರಷ್ಟು ಸುಲಭರಂತ ತಿಳ್ಕೊಬೇಡ್ರಿ. ನಾವು ಮೌನವಾಗಿದ್ದಷ್ಟು ಬಹಳ ಗಂಭೀರತೆ ತೆಗೆದುಕೊಳ್ತೀವಿ. ಆದ್ದರಿಂದ ಮುಂದಿನ ದಿನಗಳಲ್ಲಿ ಈ ಸ್ವಾಮಿಗೆ ಗಡಿಪಾರು ಮಾಡಬೇಕು ಇಲ್ಲ ಗಲ್ಲುಗಲ್ಲುವಲ್ಲಿ ಶಿಕ್ಷೆ ಕೊಡಿಸಬೇಕು. ಇಂಥ ಕಾಮಕ್ಯ ಸ್ವಾಮಿಗಳು ಎಷ್ಟು ಜನ ಇದ್ದಾರೆ ಇಡೀ ಕೆಲವು ಸ್ವಾಮಿಗಳ ಚರಿತ್ರೆಯೇ ಬಿತ್ತಕ್ಕಂಥ ಕೆಲಸ ಕೂಡ ಕೆಲವು ಸೋಷಿಯಲ್ ಮೀಡಿಯಾದಲ್ಲಿ ಬರ್ತಾ ಇದೆ. ಮುಂದಿನ ದಿನಗಳಲ್ಲಿ ಈ ಸ್ವಾಮಿಗೆ ತಕ್ಕ ಪಾಠ ಕಲಿಸಿ ಇವತ್ತು ಒಳ್ಳೆ ಒಂದು ಸೂಕ್ಷ್ಮವಾಗಿ ಪರಿಶೀಲನೆ ಮಾಡಿ ಅವರಿಗೆ ಗಲ್ಲು ಸೇರಿಸಿ ಶಿಕ್ಷೆ ಕೊಡಬೇಕು ಮತ್ತು ಇಲ್ಲಾದರೆ ಸರ್ಕಾರ ಕ್ರಮ ಕೈಗೊಳ್ಳಿದರೆ ನಾವು ಮಾದಿಗರು ಅವ್ರಿಗೆ ಶಿಕ್ಷೆ ಕೊಡ್ತೀವಿ ಅಂತಕ್ಕಂಥ ಕೂಡ ಎಚ್ಚರಿಕೆ ನೀಡ್ತಿದ್ದೀವಿ. ನನ್ನ ಹೆಸರು ದಸರತ್ ಕಲ್ಗುರ್ತಿ ಅಂತ ಮಾದಿಗರು ಸಮಾಧಾನ ಮುಖಂಡರು.